ಹಾಯ್ ಹೆಲೋ ನಮಸ್ತೆ, ಹೇಗಿದ್ರೆಲ್ಲರೂ? ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ರಂತ. ಸೊ ನೀವು ಕೇಳ್ತಿದ್ದೀರಾ MB ವಾಯ್ಸ್ ಆ್ಯಂಡ್ ನೋಡ್ತಿದ್ದೀರಾ ರೈಟ್ ಅಂಡ್ ಕುಕ್ ಯೂಟ್ಯೂಬ್ ಚಾನಲ್. ಇವತ್ತು ಯಾವ ರೆಸಿಪಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಇವತ್ತು ನಾವು ಮಾಡ್ತಾ ಇದ್ದೀವಿ ಸಿಹಿ ಸಿಹಿ ಪಾಯಸ. ಯಾವ ಥರ ಪಾಯಸ ಅಂತ ಅನ್ಕೋತಿದ್ದೀರಾ? ಇವತ್ತು ನಾವು ಮಾಡ್ತಿರೋ ಬಂದು ಅಕ್ಕಿ ಪಾಯಸ. ಈ ಅಕ್ಕಿ ಪಾಯಸ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯೋದು ಇಲ್ಲ, ಅಥವಾ ತುಂಬ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸಲ್ಲಿ ಈ ಪಾಯಸನ ನಾವು ಮನೆಯಲ್ಲಿ ರೆಡಿ ಮಾಡ್ಬೋದು. ಅದನ್ನು ಯಾವ ಥರ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಆ್ಯಂಡ್ ಇನ್ನು ಆಗ್ತಾಡಲ್ವಾ, ವೀಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ. ಅಕ್ಕಿ ಪಾಯಸ ರೆಸಿಪಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: 1/4 ಕಪ್ ಅಕ್ಕಿ, 6 ಕಪ್ ಹಾಲು, 1/4 ಕಪ್ ಸಕ್ಕರೆ, 1 ಟೇಬಲ್ ಸ್ಪೂನ್ ತುಪ್ಪ, 10 ಗೋಡಂಬಿ ಅರ್ಧ, 2 ಟೇಬಲ್ ಸ್ಪೂನ್ ಒಣದ್ರಾಕ್ಷಿ, 1/4 ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ. ಅಕ್ಕಿ ಪಾಯಸ ರೆಸಿಪಿ ಮಾಡುವ ವಿಧಾನ: ಮೊದಲನೇದಾಗಿ 1/4 ಕಪ್ ಅಕ್ಕಿಯನ್ನು ನೀರಿನಲ್ಲಿ 20 ನಿಮಿಷಗಳ ಕಾಲ ನೆನೆಸಿಡಿ. ನೀವು ಬಾಸ್ಮತಿ ಅಕ್ಕಿ ಅಥವಾ ಯಾವುದೇ ಸಣ್ಣ ಧಾನ್ಯದ ಅಕ್ಕಿಯನ್ನು ಬಳಸಬಹುದು. ಈಗ ದೊಡ್ಡ ಕಡಾಯಿಯಲ್ಲಿ ಬೆರೆಸಿ 5 ಕಪ್ ಹಾಲನ್ನು ಕುದಿಸಿ. ನೆನೆಸಿದ ಅಕ್ಕಿಯನ್ನು ಸೇರಿಸಿ ಮತ್ತು ಚೆನ್ನಾಗಿ ಬೆರೆಸಿ ಸಿಮ್ಮರ್ನಲ್ಲಿ 15 ನಿಮಿಷ ಅಥವಾ ಅಕ್ಕಿ ಧಾನ್ಯಗಳನ್ನು ಚೆನ್ನಾಗಿ ಬೇಯುವವರೆಗೆ ಬೇಯಿಸಿ. ಕೆನೆ ಬಣ್ಣ ಬರುವವರೆಗೆ ಅನ್ನವನ್ನು ಸ್ವಲ್ಪ ಮ್ಯಾಶ್ ಮಾಡಿ. ಈಗ 1 ಕಪ್ ಹಾಲು ಸೇರಿಸಿ ಸ್ಥಿರತೆಯನ್ನು ಹೊಂದಿಸಿ. ಹಾಗೆಯೇ 1/4 ಕಪ್ ಸಕ್ಕರೆ ಸೇರಿಸಿ 3 ನಿಮಿಷಗಳ ಕಾಲ ಅಥವಾ ಕೆನೆಯುಕ್ತವಾಗಿ ಮತ್ತು ಸಕ್ಕರೆ ಸಂಪೂರ್ಣವಾಗಿ ಕರಗುವವರೆಗೆ ಕುದಿಸಿ. ಈಗ ಒಂದು ಕಡಾಯಿಯಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು 10 ಗೋಡಂಬಿ ಮತ್ತು 2 ಟೇಬಲ್ ಸ್ಪೂನ್ ಒಣದ್ರಾಕ್ಷಿ ಹುರಿಯಿರಿ. ಗೋಡಂಬಿ ಗೋಲ್ಡನ್ ಬ್ರೌನ್ ಆಗುವವರೆಗೆ ಹುರಿಯಿರಿ. ಮೇಲೆ ಹುರಿದ ಡ್ರೈ ಫ್ರೂಟ್ ಸೇರಿಸಿ. 1/4 ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ. ಅಂತಿಮವಾಗಿ ಫ್ರಿಡ್ಜ್ನಲ್ಲಿಟ್ಟು 1 ವಾರ ಬಿಸಿ ಅಥವಾ ತಣ್ಣಗಾದ ಅಕ್ಕಿ ಪಾಯಸ ಅಥವಾ ಪಾಲ್ ಪಾಯಸವನ್ನು ಆನಂದಿಸಿ. ಓಕೆ, ನೋಡ್ಕೊಂಡು ಬಂದ್ರಲ್ಲ ಅಕ್ಕಿ ಪಾಯಸನ ನಾವು ಯಾವ ರೀತಿ ಮಾಡ್ಬೋದು ಅಂತ. ಸೊ ಇದಂತೂ ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು, ಯಾಕಂದರೆ ಇದು ತುಂಬ ರುಚಿಯಾಗಿರುತ್ತೆ. ನಿಮಗೆ ಈಸಿಯಾಗಿ ಮನೇಲಿ ಮಾಡ್ಬೋದು, ತುಂಬ ಕೆಲಸನೂ ಇಲ್ಲ ಇದರಲ್ಲಿ. ಅದು ಅಲ್ಲದೆ ನೀವು ಇದನ್ನು ಮಾಡಿ 1 ವಾರ ಬೇಕಿದ್ದರೆ ಯೂಸ್ ಮಾಡ್ಬೋದು. ನಿಜ ಹೇಳ, 1 ವಾರ ಅಂತೂ ಇದು ಖಂಡಿತ ಬರಲ್ಲ, ಯಾಕಂದರೆ ಈ ಥರ ಟೇಸ್ಟಿಯಾಗಿರೋ ಪಾಯಸ ಮಾಡಿದರೆ ಎಲ್ಲೂ ಉಳಿಯುತ್ತೆ, ಎಲ್ಲನೂ ಖಾಲಿ ಮಾಡಿಬಿಡ್ತಾರೆ. ಸೊ 1 ವಾರ ಏನು ಖಂಡಿತ ಬರಲ್ಲ. ಸೊ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೆ. ಮತ್ತು ನಿಮಗೆ ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತಲೂ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಆವಾಗ ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಕೇಳ್ತಿದ್ದೀರ MB ವಾಯ್ಸ್ ಆ್ಯಂಡ್ ನೀವು ನೋಡ್ತಿದ್ದೀರ ರೈಟ್ ಅಂಡ್ ಕುಕ್ ಯೂಟ್ಯೂಬ್ ಚಾನಲ್. ಮತ್ತೆ ಸಿಗೋಣ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಲೈಫ್ ಬೊಂಬಾಟ್ ಗುರು.